ಫ್ರೆಂಡ್ಸ್, ಇವತ್ತು ಚಿಕನ್ ಬಿರಿಯಾನಿ ಮಾಡೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ರುಬ್ಬೋದಿಲ್ಲ, ರುಬ್ಬದಿರಾ ಹಾಗೆ ಮಾಡೋದು. ಈಗ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡಿ, ಇದು ಮೇನು ಚಿಕನ್ ಬಿರಿಯಾನಿ ಮಸಾಲ ನಾನು ಹಾಕಿ ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ತೊಗೋಬೋದು. ತುಪ್ಪ, ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಚಿಕನ್, ಅರಿಶಿನ, ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಮತ್ತು ನಿಂಬೆಹಣ್ಣು ಒಂದು ಅರ್ಧ ಹೋಳು ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ, ಹಸಿ ಮೆಣಸಿನ್ಕಾಯಿ ಸುಮ್ಮನೆ ಒಂದು ಎರಡು ಹಾಗೇ ಹಾಕ್ತಿದ್ದೀನಿ, ಟೊಮೆಟೊ, ಪುದೀನ, ಕೊತ್ತಂಬರಿ ಸೊಪ್ಪು, ಮತ್ತು ಅಕ್ಕಿ ನೆನೆಸ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ, ನೆನೆಸ್ಬಿಟ್ಟು ಸೋಸ್ ಇಟ್ಕೊಂಡಿದ್ದೀನಿ, ಧನಿಯಾ ಪೌಡರು, ಮತ್ತು ಇದು ಖಾರಕ್ಕೆ ಅಚ್ಚಕಾರದ ಪುಡಿ. ಈಗ ಕುಕ್ಕರ್ ಇಟ್ಟಿದ್ದೀನಿ ಒಂದು, ನೋಡಿ ಎಣ್ಣೆ ಹಾಕ್ತಿದ್ದೀನಿ ನಾನು, ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಿದ್ದೀನಿ, ಒಂದು ಟೀಸ್ಪೂನ್ ಅಷ್ಟು ಹಾಕ್ತಿದ್ದೀನಿ ತುಪ್ಪ, ಮತ್ತು ಎಣ್ಣೆ ತುಪ್ಪ ಕಾದಿದೆ. ಇವಾಗ ನೋಡಿ ಈರುಳ್ಳಿ ಹಾಕ್ತಿದ್ದೀನಿ, ಹಸಿ ಮೆಣಸಿನ್ಕಾಯಿ ಹಾಗೆ ಸುಮ್ಮನೆ ಒಂದು ಎರಡು ಟೇಸ್ಟಿಗೆ, ಚೆನ್ನಾಗಿದ್ದು ತುಂಬ ಬ್ರೌನಾಗಿ ಆಗಬೇಕು, ಚೆನ್ನಾಗಿ ಹುರ್ಕೊಳ್ಳೋಣ ನೋಡಿ, ಈ ಥರ ಚೆನ್ನಾಗಿ ಬ್ರೌನ್ ಆಗಬೇಕು. ಇದು ಹಾಕಿದಂಗೆ ಈಗ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ, ಒಂದು ಒಂದೂವರೆ. ಈಗ ಟೊಮೆಟೊ ಹಾಕ್ತಿದ್ದೀನಿ, ಪುದೀನ ಹಾಕ್ತಿದ್ದೀನಿ, ಚಿಕನ್ ಹಾಕ್ತಿದ್ದೀನಿ, ಒಂದು 300 ಗ್ರಾಮ್ ಅಷ್ಟಿದೆ ಚಿಕನ್ನು, 4 ಕೆಜಿಗಿಂತ ಸ್ವಲ್ಪ ಜಾಸ್ತಿ ಇದೆ. ನಾನು 1 ಗ್ಲಾಸ್ ಅಕ್ಕಿಗೆ ಮಾಡ್ತಾ ಇದ್ದೀನಿ, ಚಿಕನ್ನಿಗೆ ಮಾತ್ರ ಉಪ್ಪು ಹಾಕ್ತೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ ಅರಿಶಿನ. ಈಗ ನೋಡಿ ಚಿಕನ್ ಸ್ವಲ್ಪ ಉಪ್ಪೆಲ್ಲ ಹಿಡಿದಿದೆ, ಇವಾಗ ಧನಿಯಾ ಪೌಡರ್ ಹಾಕ್ತಿದ್ದೀನಿ ನಾನು, ಇದರೊಳಗಡೆ 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ, ಚಿಕ್ಕ ಟೇಬಲ್ ಸ್ಪೂನು, ಇದು ಒಂದು ಅರ್ಧ ಅಂದರೆ 1 ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಖಾರ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಕಾಶ್ಮೀರಿ ಇದರೊಳಗಡೆ 1 ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ, ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚಿಕನ್ಗೆಲ್ಲ ಖಾರ ಎಲ್ಲ ಹಿಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಅಕ್ಕಿ ಹಾಕ್ತಿದ್ದೀನಿ, ಅರ್ಧ ಗಂಟೆ ನಾನು ನೆನೆಸಿಟ್ಟಿದ್ದೆ, ಕೊಂಡ್ಬಿಟ್ಟು ಸೋಸ್ ಇಟ್ಕೊಂಡಿದ್ದೆ, ನೀರೆಲ್ಲ ಚೆನ್ನಾಗಿ ನೀರು ಕೊಳ್ಳಿ ಇಟ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಈಗ ನೀರು ಹಾಕ್ತಿದ್ದೀನಿ ನಾನು, 1 ಗ್ಲಾಸ್ ಅಕ್ಕಿ ಹಾಕಿದ್ದೀನಲ್ಲ ಅದಕ್ಕೆ ಇದರೊಳಗಡೆ ನಾನು ಒಂದು ಚೊಂಬ ಹಾಕ್ತಿದ್ದೀನಿ, ಒಂದು ಚೊಂಬಿನ ಸ್ವಲ್ಪ ಹಾಕ್ತಿದ್ದೀನಿ. ಇದು ಬಿರಿಯಾನಿ ಮಸಾಲೆ ಪೌಡರ್ ಹಾಕ್ತಿದ್ದೀನಿ, ಇದರೊಳಗಡೆ ನಾನು ಒಂದು ಚಿಕ್ಕದು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ, ಮತ್ತು ರುಚಿಗೆ ಉಪ್ಪು, ಆವಾಗಲೇ ಚಿಕನಿಗೆ ಮಾತ್ರ ಹಾಕಿದ್ದೆ. ಒಂದು ಅರ್ಧ ಹೋಳು, ಇದು 1/4 ಹೋಳು ಇದೆ ನಿಂಬೆ ರಸ, ಮೊಸರಿನ ಹಾಕೋದಿಲ್ವಲ್ಲ ಅದಕ್ಕೆ ನಿಂಬೆ ರಸ, ಬೀಜ ಇದೆಯಲ್ಲ ಅದಕ್ಕೋಸ್ಕರ ಈಗ ಹಾಕ್ತಾ ಇದ್ದೀನಿ. ನಿಂಬೆ ರಸ ಹಾಕಿದ್ದೀನಲ್ಲ, ನಾನು ಮಿಕ್ಸ್ ಮಾಡಿಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಈಗ ನೋಡಿ ಕುದೀತಾ ಇದೆ, ಈಗ ಕುಕ್ಕರ್ ಮುಚ್ಚಿಬಿಟ್ಟು ನಾನು ಒಂದು 3 ವಿಸಿಲ್ ಹಾಕಿಸ್ತೀನಿ, ಯಾಕಂದರೆ ಚಿಕನ್ನು ಬೇಯಬೇಕಲ್ವ, ಅರ್ಧ ಬೆಂದಿದೆ ಆದ್ರೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಂತ 3 ವಿಸಿಲ್ ಕೂಗಿಸ್ತೀನಿ. ನೋಡಿ ಪ್ರೆಷರ್ ಎಲ್ಲ ಹೋಗಿದೆ, ಚೆನ್ನಾಗಾಗಿದೆ ನೋಡಿ, ರುಡಿಯಾಗಾಗಿದೆ, ಚಿಕನೆಲ್ಲ ಚೆನ್ನಾಗಿ ಬೆಂದಿದೆ ಸಾಫ್ಟಾಗಿ. ಓಕೆ ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ನೋಡಿ ರೆಡಿಯಾಗಿದೆ, ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡಿದ್ದೀನಿ, ಸೌತೆಕಾಯಿ ಇಟ್ಟಿದ್ದೀನಿ. ಇನ್ನು ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಾಯ್.